ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಭಾಳ ಜನ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ನಮಗೆ ಬಾರ್ಬರಿ ತಳಿ ಬಗ್ಗೆಯಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಈ ಬಾರ್ಬರಿ ತಳಿ ಅಂತಂದರೆ ಒಂದು ಸುಂದರವಾದ ತಳಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೋಡೋಕೆ ಸೇಮ್ ಜಿಂಕೆ ಥರನೇ ಕಾಣುತ್ತೆ, ಅಂದರೆ ಚುಕ್ಕೆ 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 ಥರ ಇರುತ್ತೆ. ಸೇಮ್ ಅಂದರೆ ಜಿಂಕೆ ಅಂತಾರೆ, ಹಳ್ಳಿ ಕಡೆ ಚಿಗರಿ ಅಂತಾರೆ. ಸೊ ಆ ಥರ ಒಂದು ಜಿಂಕೆ ಥರನ ಫೀಲ್ ಆಗುತ್ತೆ. ಆ ಥರ ಒಂದು ಸುಂದರವಾದ ತಳಿಗಳಿದೆ ಸರ್, ನಮ್ಮ ಕರ್ನಾಟಕದಲ್ಲಿ ಎಲ್ಲಿಯಾದರೂ ಸಿಕ್ಕರೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ಸೊ ಹಂಗಾಗಿ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇವೇನೇನು ಲಾಟ್ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಫಾರ್ಮ್ ಹೌಸಲ್ಲಿ ಅಂದರೆ ಟ್ರೇಡರ್ಸ್ ಏನಂತಂದರೆ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾರಿಗೆ ಬೇಕಾಗಿತ್ತು ಅಂತಂತಂದರೆ ಕನಿಷ್ಠ ನೀವು 10 ಮೇಲೆ ತೊಗೊಂಡ್ರೆ ಕೊಡ್ತಾರೆ ಅದನ್ನು. 5 ಆಮೇಲೆ 8 ಈ ಥರ ಬೇಕಾಗಿತ್ತು ಅಂದರೆ ನೇರವಾಗಿ ಫಾರ್ಮರ್ಸ್ ಬರಬೇಕು, ಲಕ್ಕಿ ಗೋಟ್ ಫಾರ್ಮ್ಗೆ ಬಂದು ತೊಗೊಂಡು ಹೋಗ್ಬೇಕು ಅದನ್ನು. ಸೊ ಹಂಗಾಗಿ ಎಲ್ಲನೂ ಲಾಟ್ ರೆಡಿ ಇದೆ. ಟೋಟಲ್ ಏನಂತಂದರೆ 100 ಪೀಸ್ ಲಾಟ್ ರೆಡಿ ಇದೆ, ಅಲ್ಲಿಂದ ತರಿಸ್ತಾ ಇದ್ದಾರೆ ಅವರು. ಸೊ ಹಂಗಾಗಿ ಯಾರೇ ಬೇಕಾಗಿತ್ತು ಅಂತಂದರೆ ಅವ್ರಿಗೆ ಕರೆ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಇರೋದಕ್ಕೆ ಕರೆ ಮಾಡ್ಕೊಂಡು ಗೀಸ್ ನಿಮ್ಗೆ ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೋಬೋದು. ಸೊ ಇದ್ರ ವಿಶೇಷತೆ ಏನು ಅಂತಂತಂದರೆ ಒಂದು ಬೆಳವಣಿಗೆ ಅನ್ನೋದು ಬೇಗ ಆಗುತ್ತೆ, ಆಮೇಲೆ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ. ಸಿಮ್ಟಮ್ಸ್ ಅಂದರೆ ರೋಗ ಬಾಧೆ ಕಡಿಮೆ, 90% ಏನಂತಂದರೆ ರೋಗ ಬಾಧೆ ಕಡಿಮೆ ಇವಕ್ಕೆ ಏನಂತಂದರೆ. ಸೊ ಅದಕ್ಕೆ ಬೇಕಾದಂಥ ವ್ಯಾಕ್ಸಿನೇಷನ್ ಜನರಲಾಗಿ ಮಾಡಲೇಬೇಕು. ಸೊ ಅದಕ್ಕಿಂತ ಹೆಚ್ಚಾಗಿ ಏನಂತಂದರೆ ಫಾರ್ಮ್ ಹೌಸಲ್ಲಿ ಇದ್ದರೆ ಒಂಥರ ಒಂದು ಫಾರ್ಮ್ ಹೌಸ್ಗೆ ಒಂದು ಕಳೆ ಅಂತ ಅನ್ಕೋಬೋದು, ಅಂದರೆ ಚೆನ್ನಾಗಿ ಲುಕ್ ಅಂತ ಅನಿಸುತ್ತೆ. ಸೊ ಆ ಥರ ಒಂದು ಫೀಲ್ ಆಗುತ್ತೆ ನೋಡಿ. ಏನೋ ಒಂದು ಯಾರೋ ಫಾರ್ಮ್ ಹೌಸಿಗೆ ಬಂದರೆ ಸೊ ಫಾರ್ಮ್ ಹೌಸಲ್ಲಿ ಜಿಂಕೆ ಸಾಕಿದ್ದಾರೇನೋ ಅಂತ ಅನ್ಬೇಕು, ಆ ಥರ ಅನಿಸುತ್ತೆ. ಸೊ ಹಂಗಾಗಿ ಬ್ರೀಡರ್ ಬೇಕಾದರೆ ಬ್ರೀಡರ್ನಿದಾವೆ, ನೀವು ಕ್ರಾಸಿಂಗ್ ಪರ್ಪಸ್ ಲೋಕಲ್ ಮೇಕೆಗಳಿಗೆ ಕ್ರಾಸಿಂಗ್ ಮಾಡಿಸ್ಬೋದು. ಇಲ್ಲ ಸರ್ ನಮಗೆ ಫೀಮೇಲ್ ಬೇಕಂದ್ರೆ ಫೀಮೇಲ್ ಸಿಗ್ತಾವೆ, ಕಿಡ್ಸ್ ಬೇಕಂದರೆ ಕಿಡ್ಸ್ ಸಿಗ್ತಾವೆ, ಪ್ರೆಗ್ನೆನ್ಸಿ ಬೇಕಂತಂದರೆ ಪ್ರೆಗ್ನೆನ್ಸಿ ಸಿಗ್ತಾವೆ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸಿಗುತ್ತೆ. ಸೊ ಬಾರ್ಬರಿ ಲಾಟ್ ಎಲ್ಲನೂ ರೆಡಿ ಇದೆ ಅವ್ರ ಹತ್ರ, ಈಗ ತರಿಸ್ತಾ ಇದ್ದಾರೆ. ಕರ್ನಾಟಕ ಇವತ್ತಿಲ್ಲ ನಾಳೆ ಕರ್ನಾಟಕ ಬರುತ್ತೆ ಎಲ್ಲನೂ. ಸೊ ಹಂಗಾಗಿ ಯಾರೇ ಬೇಕಾಗಿತ್ತು ಅಂತಂದರೆ ನೀವು ಅದು ಬುಕ್ಕಿಂಗ್ ಮಾಡಿದರೆ ಸೊ ನಿಮಗೆ ನಮ್ಗೆ ಇಂಥ ದಿನ ಬೇಕು ಸರ್, ಇಷ್ಟು ಬೇಕು ಅಂತಂದ್ರೆ ಸಿಗುತ್ತೆ. ಇಲ್ಲ ಸರ್ ಕನಿಷ್ಠ ನಾವು 20 ಮೇಲೆ ತೊಗೊತೀವಿ ಅಂತಂತಂದರೆ ನಿಮಗೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಕೊಡ್ತಾರೆ. ಮಿನಿಮಮ್ ಜನರಲಾಗಿ ಯಾವ ಥರ ಕೊಡ್ತಾರೆ ಉಸ್ಮಾನಿಬಾದ್ ಮೇಕೆ ತೊಗೊಂಡ್ರೆ, ಸೊ ಅದೇ ಥರ 20 ಮೇಲೆ ತೊಗೊಂಡ್ರೆ ಏನಂತಂದರೆ ನಿಮಗೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿದ್ದು ಟ್ರಾನ್ಸ್ಪೋರ್ಟ್ ಕೊಡ್ತಾರೆ, ದವಸ ಧಾನ್ಯಗಳು ಕೊಡ್ತಾರೆ, ಇಷ್ಟು ತೊಗರಿ ಒಟ್ಟು ಕೊಡ್ತಾರೆ. ಸೊ ಇಲ್ಲ ಸರ್ ನಮಗೆ 4-5 ಬೇಕು 10 ಬೇಕು ಅಂತಂದರೆ ನೀವು ನೇರವಾಗಿ ಫಾರ್ಮಿಗೆ ಬನ್ನಿ, ಲಕ್ಕಿ ಗೋಟ್ ಫಾರ್ಮ್ಗೆ ಬಂದು ತೊಗೊಂಡೋಗಿ ಅದನ್ನು. ಸೊ ಚೆನ್ನಾಗಿದ್ದಾವೆ ಎಲ್ಲ ತಳಿನೂ ನೋಡಿ ಕಾಣ್ತಿದೆ. ಬ್ರೀಡರ್ಗಳ್ನ ಇದ್ದಾವೆ, ಬೇರೆ ಬೇರೆ ಟೈಪ್ ಬ್ರೀಡರ್ಸ್ಗಳ್ನ ಇದ್ದಾವೆ. ಬ್ರೀಡರ್ ತೊಗೊಂಡ್ರಿ ಅಂತಂದರೆ ಚೆನ್ನಾಗಿದೆ, ಶಿರೋಯಿ ಬ್ರೀಡರ್ ಇದ್ದಾವೆ, ಆಮೇಲೆ ಬೀಟಲ್ ಬ್ರೀಡರ್ ಇದ್ದಾವೆ. ಸೊ ಅವು ಯಾವೇ ಬೇಕಾಗಿತ್ತು ಅಂತಂದ್ರೆ ಅವನು ನಿಮ್ಗೆ ಸಿಗುತ್ತೆ. ಸೊ ಬ್ರೀಡರಿಂದ ಏನು ನಿಮ್ಗೆ ಅಡ್ವಾಂಟೇಜ್ ಅಂತಂದರೆ ನಿಮ್ಮ ಒಂದು ಲೋಕಲ್ ಮೇಕೆಗಳಿಗೆ ಕ್ರಾಸಿಂಗ್ ಮಾಡಿಸಿದರೆ 90% ಬ್ರೀಡರ್ ಅಂಶನೇ ಇರುತ್ತೆ. ಸೊ ಹಂಗಾಗಿ ಏನಂತಂದರೆ ನಾವು ಲೋಕಲ್ ಮೇಕೆಗಳಿಂದನೇ ಕ್ರಾಸಿಂಗ್ ಮಾಡಿಸೋದಕ್ಕಿಂತ ಒಳ್ಳೆಯ ಒಂದು ತಳಿ ಬ್ರೀಡರ್ ಶಿರೋಯಿ, ಗುಜರಿ, ತೋತಾಪುರಿ ಈ ಥರ ಬ್ರೀಡರ್ಲಿಂದ ಕ್ರಾಸಿಂಗ್ ಮಾಡಿಸಿದರೆ ಒಂದು ಒಳ್ಳೆಯ ರಿಸಲ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಬಾರ್ಬರಿ ತಳಿ ಚೆನ್ನಾಗಿದೆ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.